ವಿಶ್ವ ಹಿಂದೂ ಪರಿಷತ್ತು ಆಯ್ತರಾ ಧೀರ್ ಮುನಿರಾಜ್ಗೆ ಎತ್ತು ಕುಪ್ಪಳ ಸೂತ್ರರು ಆ ಎಪ್ಪ ನಾವು ಹಿಂಗೆ ಕಾಪಾಡ್ಕೊಂಡು ಬಂದಿದ್ದೀವಿ ನಾವು ಹಿಂಗೆ ಗೆಲ್ಲಿಸ್ತೀವಿ ಕುಮಾರಸ್ವಾಮಿ ಅವರು ಹೆಣ್ಣು ಮಗಳನ್ನ ತೆನೆ ಹೊತ್ತ ಮಹಿಳೆ ಅಂತ ಮಾಡಿದ್ರು ಹೆಣ್ಣು ಮಕ್ಕಳು ಯಾರು ತೆನೆ ಹೊರಲ್ಲ ಒಂದು 20% 10% ತೆನೆ ಹೊರ್ತಾರೆ ಗಂಡು ಮಕ್ಕಳೇ ತೆನೆ ಹೊರೋದು ಗಂಡು ಮಕ್ಕಳು ಹೆಣ್ಣು ಮಕ್ಕಳು ಇಬ್ಬನ ಜೋಡಿಸಿ ಸಿಂಬಲ್ ಮಾಡಬೇಕಿತ್ತು ಮಾಡಿಲ್ಲ ಅದು ಅವರಿಗೆ ಕಳಂಕ ಅಸ್ತ ಎರಡು ಕೈ ಜೋಡಿಸಿದ್ರೆ ಅಸ್ತ ಒಂದೇ ಕೈ ಮಾಡವ್ರೆ ಅದು ಅವ್ರಿಗೆ ಕಳಂಕ ಅಂದ್ರೆ ಜೆಡಿಎಸ್ ಕಾಂಗ್ರೆಸ್ ಎರಡು ಸಿಂಬಲ್ ಸರಿ ಇಲ್ಲ ಎಲ್ಲಾ ಹೂಗಳಿಗೂ ರಾಜ ಕಮಲ ಹೆಣ್ಮಕ್ಳಿಗೆ ಸೌಭಾಗ್ಯವತಿ ಅಂದ್ರೆ ಕಮಲನ ಹೆಣ್ಮಕ್ಳೆಲ್ಲ ಮನ್ಸು ಮಾಡಿ ಈ ಸಾರಿ ಕಮಲಕ್ಕೆ ಓಟ್ ಹಾಕೋದು ಧೀರಜ್ ಮುನಿರಾಜ್ ಅವರು ಗೆಲ್ಲೋದು ಕಟ್ಟಿಟ್ಟು ಬುತ್ತಿ 1 ಲಕ್ಷ ಲೀಡಿಂಗ್ ಅಲ್ಲಿ ಗೆಲ್ಲಬೇಕು ನಮ್ಮ ತಾಲೂಕಲ್ಲಿ ಧೀರಜ್ ಮುನಿರಾಜ್ ಅವರು ಅನೇಕ ಜನಕ್ಕೆ ಸ್ವಂತ ಖರ್ಚಿನಿಂದ ಅವರೇ ಸೇವೆ ಮಾಡಿದ್ದಾರೆ ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಆಗಿ ಫೇಸ್ಬುಕ್ ನಲ್ಲಿ ಫಾಲೋ ಮಾಡಿ ವೆಬ್ಸೈಟ್ ಲಾಗಿನ್ ಆಗಿ ಕಂಪ್ಲೀಟ್ ನ್ಯೂಸ್ ಓದಿ 50,000 ಜನ ಸೇರಿದ್ರು ಆಯ್ತರಾ ಧೀರ್ ಮುನಿರಾಜ್ಗೆ ಎತ್ತು ಕುಪ್ಪಳ ಸೂತ್ರರು ಆ ಎಪ್ಪನ್ನ ಎಲ್ಲಿ ಹಿಂದೂ ವಿಶ್ವ ಹಿಂದೂ ಪರಿಷತ್ತು ಮೆರವಣಿಗೆ ಇತ್ತು 50,000 ಜನ ಸೇರಿದ್ರು 50,000 ಜನ ಸೇರಿದ್ರು ಧೀರ್ ಮುನಿರಾಜ್ಗೆ ಎತ್ತು ಕುಪ್ಪಳ ಸೂತ್ರರು ಆ ಎಪ್ಪ ನಾವು ಹಿಂಗೆ ಕಾಪಾಡ್ಕೊಂಡು ಬಂದಿದ್ದೀವಿ ನಾವು ಹಿಂಗೆ ಗೆಲ್ಲಿಸ್ತೀವಿ ಸರ್ ಮತ್ತೆ ಗೆಲ್ಲಿಸ್ತೀರ ಸರಿ ಅವ್ರನ್ನ ಪಕ್ಕ ಸ್ವಾಮಿ ಪಕ್ಕ ಬಸವರಾಜ್ ಬೊಮ್ಮಾಯಿ ಆಗುತ್ತಿದ್ದಾರ ಅದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್ ಈಗ ಬಸವರಾಜ್ ಬೊಮ್ಮಾಯಿ ಆಮೇಲೆ ಏಳು ಮಕ್ಕಳು ಸಿಕ್ಕಿದೆ ಜನಕ್ಕೆ ಅಭಿಮಾನ ಜನ ಅವನ್ನ ಈ ಸಾರಿ ಕಾಪಾಡ್ತಾರೆ ಸರ್ಕಾರ ಬರೋದು ಬಿಜೆಪಿ ನಮ್ಮ ತಾಲೂಕಲ್ಲಿ ಧೀರಜ್ ಮುನಿರಾಜ್ ಅವರು ಅನೇಕ ಜನಕ್ಕೆ ಸ್ವಂತ ಖರ್ಚಿನಿಂದ ಅವರೇ ಸೇವೆ ಮಾಡಿದ್ದಾರೆ ಇನ್ನು ಸರ್ಕಾರ ಬಂದರೆ ಇನ್ನೆಷ್ಟು ಅಂತಂದ್ರೆ ನಮ್ಗೆ ಗೊತ್ತಿಲ್ಲ ಸರ್ ಸರ್ಕಾರ ಮತ್ತೆ ಬಿಜೆಪಿನೇ ಬರೋದು ಅಂತ ಹೇಳಿದ್ರಲ್ಲ ಎಲ್ಲೋ ಒಂದು ಕಡೆ ಬಿಜೆಪಿ ಪಕ್ಷದವರು ಕಾಂಗ್ರೆಸ್ ಸೇರ್ಪಡೆ ಆಗಿದ್ದಾರೆ ಎಲ್ಲೋ ಒಂದು ಚುಕ್ಕಿ ಆಗುತ್ತೆ ಏನೋ ಅಂತ ಕುಮಾರಸ್ವಾಮಿ ಅವರು ಹೆಣ್ಣು ಮಗಳನ್ನ ತೆನೆ ಹೊತ್ತ ಮಹಿಳೆ ಅಂತ ಮಾಡಿದ್ದಾರೆ ಅದು ಹೆಣ್ಣು ಮಕ್ಕಳು ಯಾರು ತೆನೆ ಹೊರಲ್ಲ ಒಂದು 20% 10% ತೆನೆ ಹೊರ್ತಾರೆ ಗಂಡು ಮಕ್ಕಳೇ ತೆನೆ ಹೊರೋದು ಅವ್ರು ಮಾಡಿರ್ತಕ್ಕಂಥದ್ದು ಗಂಡು ಮಕ್ಕಳು ಹೆಣ್ಮಕ್ಳು ಇಬ್ಬನ ಜೋಡಿಸಿ ಸಿಂಬಲ್ ಮಾಡಬೇಕಿತ್ತು ಮಾಡಿಲ್ಲ ಆದ್ದರಿಂದ ಅದು ಅವ್ರಿಗೆ ಕಳಂಕ ಗಂಡ್ಮಕ್ಳೇ ಮಾಡಬೇಕಿತ್ತು ಗಂಡ್ಮಕ್ಳೇ ತೆನೆ ಬರೋದು ಹೆಣ್ಮಕ್ಳು ಕಮ್ಮಿ ಒಂದು ಅಸ್ತ ಎರಡು ಕೈ ಜೋಡಿಸಿದ್ರೇ ಅಸ್ತ ಒಂದೇ ಕೈ ಮಾಡವ್ರೆ ಅದು ಅವ್ರಿಗೆ ಕಳಂಕ ಒಂದೇ ಅಸ್ತ ಮಾಡಬಾರ್ದು ಇನ್ನೊಂದು ಕೈ ಕೋಪ ಬರ್ತದೆ ಇದರಿಂದನೂ ಅವ್ರಿಗೆ ತೊಂದರೆ ಆಗ್ತದೆ ಆವತ್ತಿಂದ ಕೈ ಅಸ್ತ ಮಾಡಿದಾಗಿಂದ ಅವ್ರಿಗೆ ಇಳಿಮುಖಾಗಿದೆ ಹೊರತು ಅಭಿವೃದ್ಧಿ ಆಗಿಲ್ಲ ಅಂದ್ರೆ ನಮ್ಮಲ್ಲ ಜೆಡಿಎಸ್ ಕಾಂಗ್ರೆಸ್ ಎರಡು ಸಿಂಬಲ್ಗಳು ಸರಿ ಇಲ್ಲ ಸಿಂಬಲ್ಗಳು ಸರಿ ಇಲ್ಲ ಹೂವ ಕಮಲ ಎಲ್ಲಾ ಹೂಗಳಿಗೂ ರಾಜ ಕಮಲ ಹೆಣ್ಮಕ್ಳಿಗೆ ಸೌಭಾಗ್ಯವತಿ ಅಂದ್ರೆ ಕಮಲನೆ ಹೆಣ್ಮಕ್ಳೆಲ್ಲ ಮನ್ಸು ಮಾಡಿ ಈ ಸಾರಿ ಕಮಲಕ್ಕೆ ಓಟ್ ಹಾಕೋದು ಅದರಿಂದ ಕಮಲದ ಕೊರತು ಭಾಳ ಅದ್ಭುತವಾದ್ದು ಧೀರಜ್ ಮುನಿರಾಜ್ ಅವರು ಗೆಲ್ಲೋದು ಕಟ್ಟಿಟ್ಟು ಬುತ್ತಿ ನಮ್ಮ ಕಾರ್ಯಕರ್ತರ ಅಭಿಮಾನ ಇರೋದು 1 ಲಕ್ಷ ಲೀಡಿಂಗಲ್ಲಿ ಗೆಲ್ಲಬೇಕು ಅಂತ ಒಂದು ಅಭಿಪ್ರಾಯ ಇರೋದು ಇದು ಖಂಡಿತ ಅನುಕೂಲ ಆಗ್ತದೆ ಅವ್ರು ಎಮ್ ಎಲ್ ಎ ಆಗ್ತಾರೆ ಚಿಕ್ಕ ವಯಸ್ಸು ಎಜುಕೇಟೆಡ್ ಸಹಾಯ ಮಾಡೋದ್ರಲ್ಲಿ ನಂಬರ್ ಒನ್ ಅವರು ಮಾಡಿರ್ತಕ್ಕಂಥ ಸಹಾಯ ಫಾರಿನ್ನಲ್ಲಿ ಅವ್ರು ಹೋಗಿ ವಾಸ ಮಾಡಿದ್ರು ಸಹಾಯ ಅವ್ರಿಗೆ ತಿನ್ನೋ ಅಷ್ಟು ಖುಷಿ ಪಡ್ಬೋದಿತ್ತು ಅವ್ರು ಜನಸೇವೆ ಮಾಡಬೇಕು ಅಂತ ಮುಂದೆ ಬಂದಿದ್ದಾರೆ ಜನಸೇವೆ ಮಾಡ್ತಾರೆ ಅವ್ರನ್ನ ಗೆಲ್ಸೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ 100% ಅವರು 1 ಲಕ್ಷ ಲೀಡಲ್ಲಿ ಗೆಲ್ತಾರೆ ಥ್ಯಾಂಕ್ ಯು ವೆರಿ ಮಚ್